ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಗೌರಿ ಲೈಫ್ ಸ್ಟೈಲ್. ನಾನು ಇವತ್ತು ನಿಮಗೆ ವೇಕ್ಫಿಟ್ ಅವ್ರದ್ದು ನಮ್ಮ ಮನೆಗೆ ನಾವು ಆರ್ಡ್ರ್ ಮಾಡಿದ್ವಿ. ನೋಡಿ ಬಂದಿದೆ, ಆರ್ಡ್ರ್ ಬಂದಿದೆ. ಅದು ಯಾವ ರೀತಿಗಿದೆ ಏನು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಬ್ಯಾಕ್ ಪೇನ್ಗೆ ಒಳ್ಳೆಯದು ಅಂತ ತುಂಬ ಜನ, ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ, ಕಾಮೆಂಟ್ಸ್ ಎಲ್ಲ ನೋಡಿಯೇ ನಾನು ತುಂಬ ಜನ ಕೇಳಿ ಸಹ ತೊಗೊಂಡಿದ್ದೀನಿ. ನಂಗೆ ತುಂಬ ಹೆವಿ ಬ್ಯಾಕ್ ಪೇನ್ ಇದೆ. ಯಾಕಂದರೆ ನನಗೆ 4 ಆಪ್ರೇಷನ್ ಆಗಿದೆ. ಹಾಗಾಗಿ ನಂಗೆ ಬ್ಯಾಕ್ ಪೇನ್ ತುಂಬ ಇರೋದ್ರಿಂದ ನಾನು ಮಾಮೂಲಿ ಹಾಸಿಗೆ ಎಲ್ಲ ಹೊಲ್ಸ್ಕೊಂಡು ನೋಡಿದೆ, ಆಗಲಿಲ್ಲ ನನಗೆ. ಇದು ತೊಗೊಂಡ್ಮೇಲೆ ಈಗ ನಾನು 15 ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ನಿದ್ದೆ ಬರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದೇಳೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಮೆತ್ತಿಗೆ ಸೂಪರಾಗಿದೆ ನೋಡಿ. ಈ ರೀತಿ ನಾವು ಓಪನ್ ಮಾಡ್ಕೋಬೇಕು. ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬ್ಯಾಗ್ ಕೊಟ್ಟಿರ್ತಾರೆ, ಅದರೊಳಗಡೆ ನಿಮಗೆ ಇದ್ರದ್ದು ಗ್ಯಾರಂಟಿ ಕಾರ್ಡ್ ಎಲ್ಲ ಕೊಟ್ಟಿರ್ತಾರೆ. ನೋಡೋಕ್ಕೆ ಮಾತ್ರ ಹೀಗಿದೆ ಅಷ್ಟೇ ಫ್ರೆಂಡ್ಸ್. ಈಗ ಬಿಚ್ಚಿದ ತಕ್ಷಣ ನೋಡ್ಕೊಳ್ಳಿ ಎಷ್ಟು ದೊಡ್ಡದಾಗತ್ತೆ ಅಂತ. ನನ್ನ ಮಗ ನನಗೋಸ್ಕರ ಕೊಡಿಸಿದ್ದು ಫ್ರೆಂಡ್. ಬ್ಯಾಕ್ ಪೇನ್ ತುಂಬ ಒದ್ದಾಡ್ತಾ ಇದೆ, ನಾನು ನಿದ್ದೆ ಮಾಡ್ತಾ ಇರಲಿಲ್ಲ, ಹಾಗಾಗಿ ನನಗೋಸ್ಕರ ಕೊಡಿಸ್ದೆ. ಪಿಲ್ಲೋ ಬಂದು 4 ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ಹಾಸಿಗೆ ಕವರು ಎಲ್ಲ ಅಲ್ಲೇ ಸಿಗುತ್ತೆ ನಿಮಗೆ. ವೇಕ್ಫಿಟ್ ಅವರಲ್ಲಿ ನೀವು ಹೋಗ್ಬಿಟ್ಟು ನೀವು ನೋಡಿದ್ರೆ ನಿಮಗೆ ಎಲ್ಲ ಸಿಗುತ್ತೆ. ನೋಡಿ ಚಾಕು ಕೊಟ್ಟಿದ್ದಾರೆ ಅದನ್ನು ಓಪನ್ ಮಾಡೋದಕ್ಕೆ. ಯಾಕಂದರೆ ಬೇರೆ ಚಾಕುವಿಂದ ಮಾಡೋಕ್ಕೋದ್ರೆ ಅಕಸ್ಮಾತು ಕಟ್ಟಾಗ್ಬಿಟ್ರೆ ಕಷ್ಟ. ಅದರಿಂದ ಪ್ಲಾಸ್ಟಿಕ್ ಇದರಲ್ಲೇ ಅದನ್ನು ನೀಟಾಗಿ ಹಿಂಗೆ ಕಟ್ ಮಾಡೋದು. ನೋಡಿ ಬೆಡ್ ಯಾವ ರೀತಿ ಇಲ್ಲಿ ಓಪನ್ ಆಗುತ್ತೆ ನಿಮ್ಗೆ, ಯಾವ್ಯಾವ ರೀತಿ ಫಸ್ಟು, ಸೆಕೆಂಡು, ತರ್ಡು, ಫೋರ್ತು ಫುಲ್ ಓಪನ್ ಆಗುತ್ತೆ. ಈಗ ನೋಡಿ ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಮಂಚದ ಮೇಲೆ ತೊಗೊಳಗೆ ಹಾಕಿದ್ದೀನಿ. ಅಲ್ಲಿ ಕವರ್ ಕೊಟ್ಟಿದ್ದಾರೆ ನೋಡಿ, ಆ ಕವರ್ನ ಫುಲ್ ತೆಗಿಬೇಕು ನೋಡಿ. ಆ ಥರ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಕಟ್ ಮಾಡಿ ನೀಟಾಗಿ ಸುಮ್ಮನೆ ಹಿಂಗೆ ಹೇಳಿದ್ರೆ ಎಲ್ಲ ಹಿಂಗೆ ಇಚ್ಕೊಂಡು ಬಂದುಬಿಡುತ್ತೆ. ಅದನ್ನು ನೋಡ್ಕೊಂಡು ನೀವು ಕಟ್ ಮಾಡಿ. ಉಲ್ಟಾ ಸೀದಾ ಯಾವ ಥರ ಇದೆ ಏನೋ ನೋಡ್ಕೊಂಡು ಮಾಡಿ. ಅಕಸ್ಮಾತ್ ಬಟ್ಟೆಗಿದ್ದಾರೆ ಡ್ಯಾಮೇಜ್ ಆಗುತ್ತೆ, ಹಾಗಾಗಿ ನೋಡ್ಕೊಂಡು ಮಾಡಿ. ತುಂಬಾ 4 ಲೇಯರ್ ಇದೆ ಫ್ರೆಂಡ್ಸ್. 4 ಲೇಯರಲ್ಲೂ ಒಂದೊಂದು ಲೇಯರು ಒಂದೊಂದಕ್ಕೆ ತುಂಬಾ ಮೆಡಿಷನ್ದು ಸಹ ಒಂದು ಲೇಯರ್ ಇದೆ. ನೋಡಿ ಬೇಕಾದ್ರೆ ನೀವು ತೊಗೊಂಡು ಯೂಸ್ ಮಾಡಿ ನೋಡಿ. ಯಾಕಂದ್ರೆ ನಾನು ಯೂಸ್ ಮಾಡಿರೋದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ನಿದ್ದೆ ಬರುತ್ತೆ ಮಾತ್ರ. ನೋಡಿ ಈ ಥರ ಓಪನ್ ಮಾಡಬೇಕು, ಕರೆಕ್ಟಾಗಿ ನೋಡ್ಕೊಂಡು ಓಪನ್ ಮಾಡಬೇಕು ಫ್ರೆಂಡ್ಸ್. ಓಪನ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಜನ ನಂತರ ಬ್ಯಾಕ್ ಪೇನ್ ಇರೋ ಲೇಡೀಸ್ ತುಂಬ ಜನ ಇರ್ತಾರೆ. ಹಾಗಾಗಿ ನನಗೂ ಸ್ವಲ್ಪ ಹೇಳ್ತಾ ಇದ್ದೀನಿ ನಿಮಗೋಸ್ಕರವೇ. ನೀವು ಸಹ ಇದನ್ನು ತೊಗೊಂಡು ಯೂಸ್ ಮಾಡಿ ನನ್ನ ಕಮೆಂಟ್ಸಲ್ಲಿ ಹೇಳೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಕ್ಕಂಥ ಎಲ್ಲ ನನ್ನ ಫ್ರೆಂಡ್ಸು ಸಹ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ದಯವಿಟ್ಟು. ನೋಡಿ ಫ್ರೆಂಡ್ಸ್ ಈಗ ಓಪನ್ ಆಗ್ತಾಯಿದೆ ನೋಡಿ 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 ನೋಡಿ. ಓ ಸೂಪರಾಗಿ ಓಪನ್ ಆಯ್ತು ನೋಡಿ. ಅದೊಂದು ಲೇಯರ್ ಕೊಟ್ಟಿರ್ತಾರೆ ನೋಡಿ, ಮೇಲ್ಗಡೆ ಒಂದು ಕವರ್ ಕೊಟ್ಟಿರ್ತಾರೆ. ಆ ಕವರ್ ನಾವು ತೆಗೆದ್ಬಿಟ್ಟು ವಾಶ್ ಮಾಡಿ ಮತ್ತೆ ಹಾಕೋಬೋದು. ಏನು ಇದಾಗಲ್ಲ, ಗಲೀಜಾದರೂ ಸಹ ನೀಟಾಗಿ ಗೊತ್ತಾಗುತ್ತೆ ನೋಡಿ. ಆ ಥರ ನಮ್ಮ ಮಂಚ ನಮ್ದು ಎಷ್ಟಿರುತ್ತೆ ಅಳತೆ, ಆ ಅಳತೆಗೆ ತಕ್ಕನಾಗ ಕರೆಕ್ಟಾಗಿ ನಾವು ಅವ್ರಿಗೆ ಆರ್ಡ್ರ್ ಕೊಟ್ಟಿದ್ದು ಅದೇ ಕರೆಕ್ಟಾಗಿ ಅದೇ ಥರ ಮಾಡಿಕೊಟ್ಟಿದ್ದಾರೆ. ನಮ್ಮದು ಚಿಕ್ಕದು ಮಂಚ, ಹಾಗಾಗಿ ಅಷ್ಟೇ ಕೊಟ್ಟಿದ್ದು ನೋಡಿ. ಇದೇ ಜಿಪ್ ಕೊಟ್ಟಿರ್ತಾರೆ, ಅದನ್ನು ಬಿಚ್ಚಿಬಿಟ್ಟು ಆ ಕವರ್ನ ತೆಗೆದು ಬೇಕಾಗಿದ್ರೆ ನಾವು ವಾಶ್ ಮಾಡ್ಕೊಬೋದು ನೋಡಿ. ಲೇಯರ್ ನೋಡಿ ಲೆಕ್ಕ ಮಾಡ್ತಾರೆ, ಯಾಕಂದರೆ ಕವರ್ ಮಾಡಿಬಿಟ್ಟಿದ್ರು. 4 ಲೇಯರ್ ಇದೆ ಫ್ರೆಂಡ್ಸ್ ನೋಡಿ. ಅದು ಕವರು ನೋಡಿ, ಒಳಗಡೆ ಹಾಸಿಗೆ ಆ ಥರ ಇರುತ್ತೆ. ಇದು ಮೇಲ್ಗಡೆ ಕವರ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಸಹ ಪಿಲ್ಲೋ ನಾವು ಬೆಡ್ಶೀಟ್ ಇದು ಮಾಡಿದ್ದೀವಿ. ಆ ವಿಡಿಯೋ ನಿಮ್ಗೆ ಹಾಕ್ತೀನಿ ನೆಕ್ಸ್ಟ್ ನೋಡಿ. ಇದು ನೋಡಿ ಈಗ. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ವೇಕ್ಫಿಟ್ಗೆ ನಾವು ಬೆಡ್ಶೀಟು ಬುಕ್ಕಿಂಗ್ ಮಾಡಿದ್ವಿ ನೋಡಿ. ಈ ಥರ ಎಲಾಸ್ಟಿಕ್ ಬಂದಿರುತ್ತೆ. ನಾವು ಯಾವ ರೀತಿ ಇದನ್ನು ಹಾಕೋದು ಸಹ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನೋಡಿ ವೇಕ್ಫಿಟ್ ಅವ್ರದ್ದು ಇದು ಲೇಬಲ್ ಇದು ನೋಡಿ. ನಿಮಗೆ ಯಾವ ಥರ ಬೇಕು ನಿಮಗೆ ಬೆಡ್ಶೀಟ್ಗಳು ಎಲ್ಲ ಸಿಗುತ್ತೆ. ತುಂಬ ಕ್ವಾಲಿಟಿ ಸಖತ್ತಾಗಿದೆ ನೋಡಿ. ನೋಡಿ ಇದ್ರ ಮೇಲೆ ಮತ್ತೆ ನಾವು ಇನ್ನೊಂದು ಬೆಡ್ಶೀಟ್ ಸಹ ಹಾಕೋ ಅವಶ್ಯಕತೆ ಇಲ್ಲ ನೋಡಿ. ಇಲ್ಲಿ ನೋಡಿ, ಇದ್ರ ಎಲಾಸ್ಟಿಕ್ ಇರುತ್ತಲ್ಲ, ನಾವು ಅದನ್ನು ನೀಟಾಗಿ ಈ ಥರ ಕವರ್ ಮಾಡ್ಕೋಬೋದು ನೋಡಿ. ಈ ರೀತಿ ಹಾಕೊಳ್ಳೋದು ಅಷ್ಟೇ. ಇದೇ ಥರನೇ ನೋಡಿ. ನೀವು ಎಷ್ಟು ಉದ್ದಕ್ಕೆ ಬೇಕಾದ್ರೆ ಎಳ್ಕೋಬೋದು. ಇಲ್ಲಿ ಎಳ್ಕೊಂಡು ಮತ್ತೆ ಈ ಕಡೆ ಹಾಕೋಬೇಕು ನೋಡಿ. ನಾನು ಹಾಕಿದ್ದೀನಿ ನೋಡಿ. ಏನು ವೆಯ್ಟ್ ಕೂಡ ಇಲ್ಲ, ಎಷ್ಟು ಚೆನ್ನಾಗಿದೆ ವೆಯ್ಟ್ಲೆಸ್ ಆಗಿ. ತುಂಬ ಬೆಡ್ ಸಕ್ಕದಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು. ನಾವು ಮಲ್ಲಿಗೆ ಎದ್ದೇಳ್ತಾ ಇದೀವಿ ಆಲ್ರೆಡಿ ಒಂದು ವಾರದ 15 ದಿವಸದಿಂದ ಆಯ್ತು ನಮ್ಮ ಬಂದು ಬೆಡ್ಡು. ಇವತ್ತು ಕವರ್ ಬಂದಿದೆ, ಕವರ್ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಕವರ್ ಸಹ ನೋಡಿ. ಈ ಥರ ಹಾಕೊಳ್ಳೋದು. ಬ್ಯಾಕ್ ಸೈಡ್ ಇದು ನೋಡಿ, ಬ್ಯಾಕ್ ಸೈಡ್ ಇದು. ಈಗ ಫ್ರಂಟ್ ಸೈಡ್ ತೋರಿಸ್ತೀನಿ ನೋಡಿ. ಈ ಥರ ನೀವು ಕವರ್ ಹಾಕ್ಬಿಟ್ಟು ನಮ್ಮ ಬೆಡ್ಡಿಗೆ ನಮ್ಗೆ ಎಷ್ಟು ಬೇಕೋ ಆ ಅಳತೆ ನಾವು ಅವ್ರು ಕೊಟ್ಟಿದ್ದೀವಿ. ಕರೆಕ್ಟಾಗಿ ಅದೇ ಥರ ಮಾಡಿಕೊಟ್ಟಿದ್ದಾರೆ ನೋಡಿ. ಇದು ಒಳಗಡೆ ನೀಟಾಗಿ ಹೋಯ್ತು ನೋಡಿ. ಎಷ್ಟು ಸೂಪರ್ ಆಗಿದೆ ನೋಡಿ. ಇದು ಹಾಕಿದ್ದೀನಿ. ಹಾಗೆ ನಿಮ್ಗೆ ಪಿಲ್ಲೋ ತೋರಿಸ್ತೀನಿ ನೋಡಿ. ನಾವು 4 ಪಿಲ್ಲೋ ಬುಕ್ ಮಾಡಿದ್ವಿ. ಈ ಥರ ಬರುತ್ತೆ ನೋಡಿ. ಈ ರೀತಿ ಕವರಲ್ಲಿ ಬರುತ್ತೆ ನೋಡಿ. ಈ ಥರ
ಇದನ್ನು ಕಟ್ ಮಾಡಿದ ತಕ್ಷಣ ಇದು ಫುಲ್ಲು ಈ ರೀತಿ ಆಗೋಯ್ತು ನೋಡಿ. ಈ ತರ ಬಂದ್ಬಿಡುತ್ತೆ, ಬಲೂನ್ ತರ ಬಂದ್ಬಿಡುತ್ತೆ. ಪ್ಯೂರ್ ಹತ್ತಿ ಇರುತ್ತಂತೆ ಇದರಲ್ಲಿ, ತುಂಬಾ ಒಳ್ಳೇದು. ನಾವು ಇದನ್ನ ಯೂಸ್ ಮಾಡ್ತಾ ಇದೀವಿ. ಕತ್ ನೋವು ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಸೇಮ್ ಸೆಟ್ ಕೊಡ್ತಾರೆ. ನಾವು ಈ ಬೆಡ್ಶೀಟ್ ನಾವು ಬುಕ್ ಮಾಡಿದ್ದಕ್ಕೆ ಅದರಲ್ಲಿ 2 ಪಿಲ್ಲೋ ಕವರ್ ಸಹ ಕೊಟ್ಟಿದ್ದಾರೆ. ನಾವು 4 ಪಿಲ್ಲೋ ಬುಕ್ ಮಾಡಿದ್ವಿ, 4 ಪಿಲ್ಲೋನ ಬಂದಿದೆ ನಮಗೆ. ನಾವು 2 ಯೂಸ್ ಮಾಡ್ತಾ ಇದೀವಿ ನೋಡಿ. ಒಂದು ಎಕ್ಸ್ಟ್ರಾ ಇದೆ. ಇದು ಈ ತರ ಕವರ್ ಅಲ್ಲಿ ಇರುತ್ತೆ. ನಿಮ್ಗೆ ಇದನ್ನ ಕಟ್ ಮಾಡಿದ ತಕ್ಷಣ ಇದು ತುಂಬಾ ಇಷ್ಟು ದಪ್ಪ ಊದ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಸಕ್ಕದಾಗಿದೆ. ದಯವಿಟ್ಟು ಯಾರ್ಯಾರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಬ್ಯಾಕ್ ಪೇನ್ ಇರುತ್ತೆ, ಅವರೆಲ್ಲ ಬುಕ್ ಮಾಡ್ಕೋಬಹುದು. ಯಾಕಂದ್ರೆ ನಾವು ಇದನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇದೀವಿ. ನಾವು ನಿಮಗೆ ಯೂಸ್ ಮಾಡಿ ಹೇಳೋಣ ಅಂತಾನೆ ನಾವು ನಿಮ್ಗೆ 15 ದಿವಸ ಆದ್ಮೇಲೆ ನಿಮ್ಗೆ ಹೇಳ್ತಾ ಇದೀವಿ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬುಕ್ಕಿಂಗ್ ಮಾಡ್ಕೋಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸದಾಗಿ ನೋಡ್ತಕ್ಕಂಥ ಎಲ್ಲ ನನ್ನ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.